ಸೊ ಈಗ ಬಂದು ಹೊರಟಿದ್ದೀವಿ. ಇಲ್ಲೊಂದು ಸ್ಟಾಪು, ಇದು ಬಂದು ನಂಜನಗೂಡು ರೋಡು. ಇಲ್ಲಿಂದ ಟೈಮಿಗೆ ಎಕ್ಸಾಕ್ಟ್ 6-7ಗೆ ಬಿಡ್ತಾಯಿದ್ದೀವಿ. ಇಲ್ಲೆಲ್ಲ ಸ್ವಲ್ಪ ಫೋಟೋ ಸೆಷನ್ ನಡೀತಾ ಇದೆ. ನಮ್ಮ ಪ್ರದೀಪ್ ಅಣ್ಣಂದು ಅವ್ರದ್ದೆಲ್ಲ ಫೋಟೋ ನಡೀಲಿ. ಒಂದೆರಡು ಫೋಟೋ ಹಾಕೊಂಡು ರಪ್ ಅಂತ ಹೋಗೋಣ. ಸೊ ಬಾರ್ಡರ್ ಬಂತು, ಬೆಂಗಳೂರು ನಮ್ಮ ಕರ್ನಾಟಕ ಬಾರ್ಡರ್, ತಮಿಳ್ನಾಡಿಗೆ ಎಂಟ್ರಿ. ತಮಿಳ್ನಾಡು ಬಾರ್ಡರ್ ಇದು. ಸೊ ದಾಟಿದ ತಕ್ಷಣ ತಮಿಳ್ನಾಡು, ನಮ್ಮ ಕರ್ನಾಟಕ. ಬಾಯ್ ಬಾಯ್ ತಮಿಳ್ನಾಡು ಕಮಿಂಗ್. ಎಸ್. ಸೊ ಅಣ್ಣವರೆಲ್ಲ ಇಲ್ಲೇ ಕೂತಿದ್ದಾರೆ. ವೆಲ್ಕಮ್ ಟು ತಮಿಳ್ನಾಡು. ಏ ಗುರು, ಮುಂದೆ ಯಾವ್ದಾದ್ರು ಪ್ರಾಣಿ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸಿಕ್ತು. ಯಾವುದು? ಕಾಡಂದಿ, ಅದ್ರ ಮರಿಗಳ ಜೊತೆ ಇಲ್ಲಿ ನೋಡ್ತಾ ಇರ್ಬೋದು, ಪುಟ್ಟ ಪುಟ್ಟ ಮರಿಗಳು. ಸೊ ಅದು ಬಿಟ್ಟರೆ ಇನ್ನೇನು ಸಿಗುತ್ತೆ ಗುರು, ನಮಗೆ ಕಣ್ಣು ಕಾಣ ಅಂಥದ್ದು ಜಿಂಕೆ, ಆನೆ, ಹಂದಿ. ಅದು ಬಿಟ್ಟರೆ ಇನ್ನೇನು ಕಾಣುತ್ತೆ ಹೇಳಿ ನೀವೇ. ಓಕೆ ಥ್ಯಾಂಕ್ ಯು ಜಾಗ ಬಿಟ್ಟಿದ್ದಕ್ಕೆ. ಸೊ ಫ್ರೆಂಡ್ಸ್, ಕೆಳಗಡೆ ಫಾಲ್ಸ್ ಕಾಣಿಸ್ತಾ ಇದೆಯಾ ನಿಮಗೆ? ಫಾಲ್ಸ್ ಸಕ್ಕತ್ತಾಗಿ ಕಾಣ್ತಾ ಇದೆ. ಬಿಡು, ಪರವಾಗಿಲ್ಲ, ನಾನು ಹಿಡ್ಕೊತೀನಿ. ಸೊ ಇನ್ನು 50 ಕಿಲೋಮೀಟ್ರ್ ಇದೆ ಬ್ರೋ ಮುನ್ನಾರ್ಗೆ. ಸೊ ವೆದರ್ ಬಂದು ಸ್ವಲ್ಪ ಕಾಮ್ ಆಗಿದೆ, ಅದರಿಂದ ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಸೊ ಕೆಳಗಡೆ ಫಾಲ್ಸ್ ನೋಡಂತೂ ನಾನು ಫಿದಾ ಆಗೋದೆ, ಸಕ್ಕತ್ತಾಗಿದೆ ಮಾತ್ರ. ಅದು ಎಲ್ಲಿದೆ ಗೊತ್ತಿಲ್ಲ, ಇಲ್ಲಿಂದ ಬರ್ತಾ ಇದೆ ಅಂತ. ಮುಂದೆ ಇದ್ದರೆ ತೋರಿಸ್ತೀನಿ ನಿಮಗೆ ಬೇಕಾದರೆ ನಾನು, ಓಕೆನಾ? ಸೊ ಮುನ್ನಾರ್ಗೆ ಇನ್ನೊಂದು 40 ಕಿಲೋಮೀಟರ್ಸ್ ಇದೆ. ಸೊ ಮುನ್ನಾರಲ್ಲಿ ಏನಪ್ಪ ಅಂದರೆ ನೋಡೋಕ್ಕೆ ಚಂದ. ಅಜ್ಜಿ ಬಸ್ಗಳು, ಹಳೇ ಕಾಲದ ಬಸ್ಗಳು ಮುನ್ನಾರಲ್ಲಿ ಇನ್ನೂ ಓಡ್ತಾ ಇದೆಯಲ್ಲ ಗುರು, ಚಿಂದಿ ಮಾತ್ರ. ಆದರೂ ಈ ಹಳೆ ಕಾಲದ ಬಸ್ ಡ್ರೈವರ್ಸ್ಗಳು ಇನ್ನೂ ಚಿಂದಿ. ಯಾಕಂದರೆ ಅವ್ರ ಗಾಡಿ ಹೊಡಿಯೋದು ನೋಡಿದ್ರೆ ನಮಗೆ ಅಪ್ಪ, ಅಲ್ಲಿ ಆ ಕಡೆಯಿಂದ ಯಾವುದೋ ಕಾರ್ ಬಂತು ಸಡನ್ನಾಗಿ, ಅಪ್ಪ ಒಳ್ಳೆ ಚಿಂದಿ ಗುರು ಮಾತ್ರ. ಬಟ್ ಏನಂದರೆ ಇವ್ರ ಮುಂದೆ ಬಂದುಬಿಟ್ರೆ ನಾವು ಸ್ವಲ್ಪ ಓವರ್ಟೇಕ್ ಮಾಡೋದು ಕಷ್ಟ. ಅವರೇ ಬಿಟ್ಟಾಗ ಓವರ್ಟೇಕ್ ಮಾಡ್ಬೋದು. ನಾವು ಟ್ರೈ ಮಾಡೋಕ್ಕೆ ಹೋದರೆ ಏನಾದ್ರು ಡಿವರ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅಷ್ಟು ಈಸಿಯಾಗಿ ಇವ್ರು ಬಿಡೋಲ್ಲ ಅಂದ್ಕೊಂಡಿದ್ದೀನಿ ನಮ್ಮನ್ನ ಓವರ್ಟೇಕ್ ಮಾಡೋಕ್ಕೆ. ನೋಡೋಣ, ಬಿಟ್ಟರೆ ಓಕೆ, ಇಲ್ಲಾಂದರೆ ಇವರಿಂದನೇ ಮುನ್ನಾರ್ವರೆಗೂ ಹೋಗ್ಬೇಕಾಗತ್ತೆ. ಈ ಬಸ್ ಹೋಗ್ತಾ ಇರೋದು ಮುನ್ನಾರ್ಗೆ. ಓಕೆ, ಲೆಟ್ಸ್ ಗೋ. ಸೊ ವೆದರ್ ಫಾಗ್ ನೋಡು ಬ್ರೋ, ಫಾಗ್ ನನ್ನ ವೆಹಿಕಲಿನ ಫಾಗ್ದು. ಸೊ ಮುನ್ನಾರ್ ಅಂತೂ ಆಸಮ್. ಪ್ರೀತಿಸುವೆ ಮಿತಿ ಮೀರಿ ನಿನ್ನನ್ನು ಪ್ರೀತಿಸುವೆ, ಜೀವಿಸುವೆ. ಸೊ ನಾವು ಉಳ್ಕೊಂಡಿದ್ದಂಥ ಹೋಮ್ ಸ್ಟೇ ಬಂದುಬಿಟ್ಟು ಮುನ್ನಾರಲ್ಲಿ ಹೀಗಿದೆ. ಸೊ ಇಲ್ಲಿ ಏನಂದರೆ ನಮಗೆ 3 ಮೆಂಬರ್ಸ್ ಆದರೆ 1600 ಚಾರ್ಜ್ ಮಾಡ್ತಾರೆ. ಸೊ ಇದೆಲ್ಲ ಬೈಕ್ ಪಾರ್ಕಿಂಗ್ ಮಾಡ್ಬೋದು ಆರಾಮಾಗಿ. ಸೊ ಇದು ಬಂದು ಒಂದು ಮನೆ. ಸೊ ಇಲ್ಲಿ ಒಂದು ಗಂಡ ಹೆಂಡತಿ ಇಬ್ಬರಿದ್ದಾರೆ. ಸೊ ಅವರು ಕೆಳಗಡೆ ಅವ್ರು ಇರ್ತಾರೆ. ಸೊ ಮೇಲ್ಗಡೆ ಬಂದು ನಮಗೆ ಸ್ಟೇಗಳಿಗೆ ಬಿಟ್ಕೊಟ್ಟಿದ್ದಾರೆ ರೂಮ್ಸ್ನ. ಬಟ್ ಇಲ್ಲೇನಂದರೆ ಪರ್ಫೆಕ್ಟಾಗಿ ಚೆನ್ನಾಗಿದೆ. ಬಟ್ ಸುತ್ತಮುತ್ತ ಏನಷ್ಟು ವ್ಯೂ ಇಲ್ಲ. ಬಟ್ ಕೆಳಗಡೆ ಹೋದರೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಸೊ ಇದು ನಮ್ಮ ಹೋಮ್ ಸ್ಟೇ, ನಾವು ಉಳ್ಕೊಂಡಿದ್ದಂಥ ಸ್ಟೇ. ಸೊ ನಿಮಗೆ ಮೇಲೆ ರೂಮ್ಸ್ ಎಲ್ಲ ಹೇಗಿತ್ತು ಅಂತ ತೋರಿಸ್ತೀನಿ. ಸೊ ಇದು ಎಂಟ್ರಿ. ಮನೆ ಒಳಗಡೆಯಿಂದ ಒಂದು ಮೆಟ್ಲಿದೆ. ಸೊ ಆಚೆಯಿಂದ ಒಂದು ಮೆಟ್ಲಿದೆ. ಸೊ ಇದು ಬಂದು ನಮ್ಮ ರೂಮ್. ಸೊ ಇಲ್ಲಿ ಒಂದು ರೂಮ್ ಇದೆ. ಸೊ ಇದು ಬಂದು ಬಾಲ್ಕನಿ. ಹಾಗೆ ಇಲ್ಲಿಂದ ಇದೊಂದು ರೂಮು. ಸೊ ಇಲ್ಲಿಂದ ಕೆಳಗಡೆ ಓನರ್ ಬರ್ತಾರೆ ಮನೆಯಿಂದ. ಸೊ ನಮಗೆ ಆ ರೂಮ್ ಬಿಟ್ಬಿಟ್ಟಿದ್ದಾರೆ. ಸೊ ಇದು ಬಂದು ಬಾಲ್ಕನಿ ಲಾಕ್ ಆಗಿದೆ. ಬೀಗ ನನ್ನ ಹತ್ರನೇ ಇದೆ, ತೆಗೆದಿಲ್ಲ. 1 ಸೆಕೆಂಡ್, ಬೀಗ ತರ್ತೀನಿ. ಸೊ ಇದು ಬಂದು ಚೇರ್. ನಮ್ಮ ರೂಮ್ ಬಂದು ಸ್ವಲ್ಪ ಗಲೀಜಾಗಿದೆ. ಹಾಂ,
ಬಂದೆ, ಕೀ ತೊಗೊಂಡು ತೆಗಿಯೋಣ. ಸೊ ಇದು ಬಂದು ಹಿಂದ್ಗಡೆ ಬಾಲ್ಕನಿ. ಇದು ದೂರದಲ್ಲಿ ಬೆಟ್ಟ ಕಾಣ್ತಾ ಇರ್ಬೋದು ನಿಮಗೆ. ಸೊ ಅಷ್ಟೇ. ಇಲ್ಲೇ ಮೇನ್ ರೋಡ್ ಇದೆ. ಈಗ ಕೆಳಗಡೆ ಹೋಗಿ ಆಂಟಿ ತಿಂಡಿ ರೆಡಿ ಮಾಡಿದ್ದಾರೆ. ತಿಂಡಿ ತಿಂದ್ಕೊಂಡು ನಾವು ನಮ್ಮ ನೆಕ್ಸ್ಟ್ ಲೊಕೇಶನ್ಗೆ ಹೋಗೋಣ. ಬನ್ನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಈಗ ಮಾರ್ನಿಂಗ್ ವ್ಯೂ ನಮ್ಮ ಮುನ್ನಾರ್ದು ಟೀ ಪ್ಲಾಂಟೇಶನ್ ಎಲ್ಲ ಸ್ವಲ್ಪ ಹಿಂದೆನೇ ಆಗೋಯ್ತು ಅನಿಸುತ್ತೆ. ಸೊ ಈಗ ನಾವು ಹೊರಟಿದ್ದೀವಿ ಒಂದು ಫಾಲ್ಸ್ ನೋಡೋಕ್ಕೆ. ಸೊ ಫಾಲ್ಸ್ ಆದಮೇಲೆ ನೆಕ್ಸ್ಟ್ ಬಂದು ಇಡುಕ್ಕಿ ಡ್ಯಾಮ್ ಇಲ್ಲ ಅಂದರೆ ಯಾವುದೋ ಒಂದು ಡ್ಯಾಮ್ ಇದೆ, ನೇಮ್ ಬರ್ತಾಯಿಲ್ಲ, ಹೇಳ್ತೀನಿ ನಿಮಗೆ ಆದಷ್ಟು ಬೇಗ. ಸೊ ಮಾರ್ನಿಂಗ್ ಮುನ್ನಾರ್ ನೋಡಿ ಹೇಗೆ ಕಾಣುತ್ತೆ, ಅಲ್ಲಿ ಮೌಂಟೇನ್ಸ್ ಎಲ್ಲ ಕಾಣ್ತಾ ಇರ್ಬೋದು ನಿಮಗೆ ಮೇಲೆ. ಸೊ ಬನ್ನಿ ನಮ್ಮ ಮುಂದೆ ತೋರಿಸ್ತೀನಿ ಹೇಗಿದೆ ಅಂತ. ಫೈನಲಿ ಫಾಲ್ಸ್ ಹತ್ರ ಬಂದ್ವಿ. ಸೊ ನಿಮಗೆ ಮುಂದೆ ಫಾಲ್ಸ್ ತೋರಿಸ್ತೀನಿ ಬನ್ನಿ. ಹಾಗೆ ಅಲ್ಲಿ ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೆ ದೂರದಲ್ಲಿ ಫಾಲ್ಸು. ನಾನು ಒಂಚೂರು ಲೆಫ್ಟ್ಗೆ ಹೋದ್ರೆ ಹೊಟ್ಟೋಗ್ತೀನಿ ಹಂಗೆ ಕೆಳಗಡೆ, ಬಟ್ ಫಾಲ್ಸ್ ಕಾಣಿಸ್ತಾ ನಿಮಗೆ. ಸೊ ಅದೇ ಫಾಲ್ಸು. ನೋಡಿ ಇಲ್ಲಿ ಫಾಲ್ಸ್ ಕಾಣಿಸ್ತಾ ಇದೆಯಾ. ಸೊ ಫೈನಲಿ ಫಾಲ್ಸಿಗೆ ಬಂದ್ವಿ. ಸೊ ಇದೇ ಫಾಲ್ಸು. ಇಲ್ಲಿ ಸ್ಟಾಪ್ ಮಾಡ್ಬಿಟ್ಟು ಹೋಗೋಣ. ಸೊ ಇಲ್ಲೆಲ್ಲ ಅಪಾರ್ಟ್ಮೆಂಟ್ಸ್ ನೋಡ್ತಾ ಇರ್ಬೋದು ನೀವು. ಸೊ ಹೀಗೆ ಬರುತ್ತೆ ಫಾಲ್ಸ್ ಇದು. ಸೊ ಇಲ್ಲಿಗೇನು ಟಿಕೆಟ್ಸ್ ಎಲ್ಲ ಏನಿಲ್ಲ, ಪಾರ್ಕಿಂಗ್ ಅಂತಲೂ ಏನಿಲ್ಲ, ನೀವು ಕಾರಲ್ಲಿ ಡೈರೆಕ್ಟಾಗಿ ಬರ್ಬೋದು. ಬಟ್ ಸಂಡೇಸ್ ಎಲ್ಲ ಬಂದರೆ ತುಂಬ ರಶ್ ಆಗಿಬಿಡುತ್ತೆ ಇಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ. ಸೊ ತುಂಬ ಕೆಳಗಿಳಿಬೇಕು, ಒಂದು 2 ಕಿಲೋಮೀಟರ್ವರೆಗೂ ಕೆಳಗಿಳಿಬೇಕು. ಸೊ ಅಷ್ಟು ಬಿಟ್ಟರೆ ಅಷ್ಟೇ, ಏನೇನಿಲ್ಲ. ಸೊ ಬನ್ನಿ ನೆಕ್ಸ್ಟ್ ಪ್ಲೇಸ್ ತೋರಿಸ್ತೀನಿ, ಹೋಗೋಣ ನೆಕ್ಸ್ಟ್ ಪ್ಲೇಸ್ಗೆ. ನಾವೀಗ ಬಂದಿದ್ದೀವಿ ಡ್ಯಾಮ್ಗೆ. ಯಾವ ಡ್ಯಾಮ್ಗೆ? ಮೇಟುಪಟ್ಟಿ ಡ್ಯಾಮ್ಗೆ. ಸೊ ಇದೇ ಡ್ಯಾಮು. ಸೊ ಇಲ್ಲಿ ನೋಡ್ತಾ ಇರ್ಬೋದು 2 ವೀಲರ್ ಪಾರ್ಕಿಂಗು 10. ಇಲ್ಲಿ ಹೋಗ್ಬೋದು ಏನೋ ಗೊತ್ತಿಲ್ಲ. ಸೊ ಇದೇ ಡ್ಯಾಮು, ಅದೇ ಬೋಟಿಂಗು. ಒಂದು ಸ್ಮಾಲ್ ಆಕ್ಸಿಡೆಂಟ್ ಆಗಿದೆ, ಪಾಪ ಲೇಡೀಸ್ಗೆ ಬಿದ್ದೋದ್ರು. ಏನೂ ಆಗಿಲ್ಲ ಅನ್ಕೋತೀನಿ ಅವ್ರಿಗೆ, ಬಟ್ ಸಣ್ಣೋಗ್ಬಿಟ್ಟ ಡ್ಯಾಮೇಜು. ಸದ್ಯಕ್ಕೇನಾಗಿಲ್ಲ. ಒಂಚೂರು ಮಗು ಇತ್ತಲ್ಲ, ಮಗು ಇದ್ದಿದ್ದಕ್ಕೆ ಸ್ವಲ್ಪ ಗಾಬರಿ ಆಗಿದ್ದಾರೆ ಅಷ್ಟೇ. ಸೊ ಅಷ್ಟೇನಾಗಿಲ್ಲ. ಸೊ ಇದೇ ಡ್ಯಾಮ್ ನೋಡಿ, ಮೇಟುಪಟ್ಟಿ ಡ್ಯಾಮಲ್ಲೆಲ್ಲ ಬೋಟಿಂಗ್ ಇದೆ. ಸೊ ಇದು ಮೇಲ್ಗಡೆಯಿಂದ ವ್ಯೂ, ಇಲ್ಲಿ ಕೆಳಗಡೆ ವ್ಯೂ ಇದೆ ಅನಿಸುತ್ತೆ. ಇಲ್ಲಿ ಗೇಟ್ ಓಪನ್ ಮಾಡಿದ್ರೆ ಕಾಣುತ್ತೆ ಕೆಳಗಡೆ. ಬನ್ನಿ ತೋರಿಸ್ತೀನಿ ಅದು. ಸೊ ಇದು ಲೆಫ್ಟ್ ಸೈಡು ಡ್ಯಾಮ್ ಟಾಪು. ಸೊ ಈ ಕಡೆ ನೋಡ್ಬೋದು ನೀವು ಎಷ್ಟು ಆಳಾಗಿದೆ ಅಂತ ಕಾಣಿಸ್ತಾ ಇದೆ ಅನ್ಕೋತೀನಿ. ಸೊ ಫುಲ್ಲು ಡೀಪ್ ಇದೆ. ಸರ್ ಬನ್ನಿ ಮುಂದೆ ಹೋಗೋಣ. ನಮ್ಮ 3ನೇ ದಿನ ಇದು. ಸೊ ನಾವಿವತ್ತು ಹೊರಟಿದ್ದೀವಿ ಎಲ್ಲಿಗೆ ಗೊತ್ತಾ? ನಾವಿವತ್ತು ಎಲ್ಲಿದ್ದೀವಿ ಆ್ಯಕ್ಚುಲಿ ಈಶಾ ಫೌಂಡೇಶನ್ ಹೋಗ್ತಾ ಇದ್ದೀವಿ. ಸೊ ಇವತ್ತಿರೋದು ಕೊಯಂಬತ್ತೂರಲ್ಲಿ. ಸೊ ಕೊಯಂಬತ್ತೂರನ್ನ ಜಸ್ಟ್ 10 o'clock ಬಿಟ್ವಿ. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಸೀದಾ ಈಶಾಗೆ ಹೊರಡ್ತಾ ಇರೋದೆ ಈಗ. ಸೊ ಈಶಾ ಪ್ಲ್ಯಾನ್ ಇರಲಿಲ್ಲ ಆ್ಯಕ್ಚುಲಿ, ಸೊ ಅನ್ಪ್ಲ್ಯಾನ್ಡ್ ಇದು. ಸೊ ಹೆಂಗಿದ್ರು ಕೊಯಮತ್ತೂರಲ್ಲಿ ಸ್ಟೇ ಆದ್ವಿ. ನೆನ್ನೆನೇ ಮೈಸೂರು ಬರಬೇಕಿತ್ತು, ಬಟ್ ನೆನ್ನೆ ಆಗಲಿಲ್ಲ, ಯಾಕಂದರೆ ಫಾರೆಸ್ಟಲ್ಲೆಲ್ಲ ಬಿಡಲ್ಲ ಅಂದ್ಬಿಟ್ಟು. ಸೊ ಇವತ್ತು ಹಂಗೆ ಕೊಯಮತ್ತೂರಲ್ಲಿ ಸ್ಟೇ ಆಗಿ ಹೆಂಗೋ ಕೊಯಂಬತ್ತೂರಲ್ಲಿ ಇದೀವಲ್ಲ, ಈಶಾ ನೋಡ್ಕೊಂಡು ಹೋಗೋಣ ಅಂತ ಈಶಾಗೆ ಹೊಟ್ಟಿದ್ದೀವಿ. ಸೊ ಬನ್ನಿ ಈಶಾ ಎಕ್ಸ್ಪ್ಲೋರ್ ಮಾಡಿಕೊಂಡು ಹೋಗೋಣ. ಸೊ ಫೈನಲಿ ವಿ ಆರ್ ಅಟ್ ಈಶಾ. ಬಾಬ್ರೋ ಪಾರ್ಕಿಂಗ್ ಮಾಡೋಣ. ಸೊ ಈಶಾ ಪಾರ್ಕಿಂಗ್ ಇದು. ಇಲ್ಲಿ ಪಾರ್ಕಿಂಗ್ ಮಾಡಿ ಬುಲಕ್ಕಲ್ಲಿ ಹೋಗೋಣ ಅಂತ ಇದ್ದೀವಿ, ಸ್ಟ್ಯಾಚು ಹತ್ರ. ಸೊ ಬನ್ನಿ ಹೋಗೋಣ. ಇಲ್ಲೆಲ್ಲಿ ಮಾಡೋದು ಪಾರ್ಕಿಂಗು?
ನೋ ಪಾರ್ಕಿಂಗ್ ಅಂತ ಇದೆ ಇಲ್ಲಿ. ಪಾರ್ಕಿಂಗ್ ಅಲ್ಲಿ ಮುಂದೆ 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 ಇನ್ನು ಮುಂದೆ. ಸೊ ಪಾರ್ಕಿಂಗ್ ಬೋರ್ಡ್ ಹಾಕಿದ್ದಾರೆ ಇನ್ನು ಮುಂದೆ ಅನಿಸುತ್ತೆ. ಎಷ್ಟು? ಎಷ್ಟು? ಹಾಂ 20 rupees ಅಂತೆ. ಸೊ 20 rupees ಕೊಡೋಣ ನೋಡಿ. ಚೇಂಜ್ ಇದೆಯಾ? ನೀನೇ ಕೊಡು. ಚೇಂಜ್ ಇಟ್ಕೋಬೇಕಲ್ವ ಇವರು ಪಾರ್ಕಿಂಗ್ ಅಂದಮೇಲೆ. ಏನಿದ್ದು. ಸೊ ಗಾಯ್ಸ್, ಈಶಾ ಕಾಣಿಸ್ತಾ ಇದೆಯಾ ನಿಮಗೆಲ್ಲ? ಈಶಾ ಸ್ಟ್ಯಾಚ್ಯೂ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಸೊ ಫೈನಲಿ ಗಾಡಿ ಪಾರ್ಕ್ ಮಾಡ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ ಐಡಲ್ ಹತ್ರ. ಸೊ ಸ್ಟ್ಯಾಚ್ಯೂ ನೋಡಿ ಕಾಣಿಸ್ತಾ ಇದೆ ಅನ್ಸುತ್ತೆ. ಅಲ್ಲಿ ತನಕ ನಡಿಬೇಕಿನ್ನು. ಬುಲಕ್ಕಲ್ಲಿ ಹೋಗೋಣ ಅನ್ಕೊಂಡೆ, ಬಟ್ ಗಾಡಿನ ಇಲ್ಲಿವರೆಗೂ ಬಿಟ್ಟರು. ಇಲ್ಲಿಂದ ಇಲ್ಲಿಗೆ ಏನಕ್ಕೆ ಬುಲಕ್ ಅಂತ ನಡ್ಕೊಂಡು. ಬಟ್ ಬಿಸಿಲಂತೂ ಹೆವಿ ಇದೆ ಗುರು. ಅಂಬರ್ಲ ಏನಾದ್ರು ಇಲ್ಲ, ಹಂಗೆ ಬಂದುಬಿಟ್ರೆ ಎಲ್ಲ ಕಪ್ಪಗೆ ಆಗ್ಬಿಡ್ತೀರಾ. ಸೊ ಟೆಂಪಲ್ ಕಾಣ್ತಾ ಇದೆ ಅನ್ಕೋತೀನಿ ನಿಮಗೆ. ಇವತ್ತೇನಷ್ಟು ರಶ್ ಇಲ್ಲ, ಬಟ್ ಬಿಸಿಲಂತೂ ಯಪ್ಪ ಕೇಳೋಂಗಿಲ್ಲ, ಅಷ್ಟು ಬಿಸಿಲಿದೆ. ಇಲ್ಲ ದೇವ್ರು ನೋಡಬೇಕು ಅಂದರೆ ಬರಲೇಬೇಕು. ಸೊ ಕಾಲಂತೂ ಹೆವಿ ಸುತ್ತ ಹೋಗ್ತಾ ಇದೆ, ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ ಇಲ್ಲಿ. ಬಟ್ ಗುರು ನಾನಂತೂ ಫುಲ್ಲು ಫಿಟ್ಟಾಗಿಬಿಟ್ಟಿದ್ದೀನಿ. ಬೆವರಂತೂ ಹರಿತಾ ಇದೆ ಮೈಲಿ. ನೋಡ್ತಾ ಇರ್ಬೋದು ನೀವು ಈಶಾ. ಸೊ ಇದು ನಮ್ಮ ಫೈನಲ್ ಡೆಸ್ಟಿನಿ ಆಗಿರುತ್ತೆ ಈ ನಮ್ಮ ಒಂದು ರೈಡ್ದು. ಸೊ ಇದ್ರ ಮುಂದೆ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಆದರೆ ಟ್ರೈ ಮಾಡ್ತೀನಿ. ಈಶಾ ಬಂದಿದೆ, ಕಾಣಿಸ್ತಾ ಇದೆ ನಿಮಗೆ. ಸೊ ಇದು ಬಂದು ನಮ್ಮ ಲಾಸ್ಟ್ ಸ್ಪಾಟು. ಸೊ ಇದನ್ನು ಮುಗಿಸ್ಕೊಂಡು ನಾವಿನ್ನು ಮೈಸೂರಿಗೆ ಹೊರಟಿದ್ದೀವಿ. ಸೊ ಊಟಿ ಹೋಗ್ತೀವಿ. ಸೊ ಇದೆ ಆ್ಯಕ್ಚುಲಿ ಇದೇನಿಂದ ನಾನು ಮಾಡಿರೋ ಅಂಥ ಒಂದು ವೀಡಿಯೋನ ಏನಾದ್ರು ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ದರೆ ದಯವಿಟ್ಟು ತಪ್ಪಿಳ್ಕೊಬೇಡಿ. ಸೊ ಇನ್ನು ಮುಂದೆ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಲಾಸ್ಟ್ ಪ್ಲೇಸ್. ಸೊ ಇನ್ನು ಮುಂದೆ ಇದೇ ಥರ ವೀಡಿಯೋಸ್ ಬರಲಿ ಅಂತ ನಿಮ್ಮ ಆಶೀರ್ವಾದನೂ ನನ್ನ ಮೇಲೆ ಸದಾ ಇರಲಿ. ಬಾಯ್.